coffee ready. Next to milk cold. Yeah. Ha. ಅಯ್ಯೋ ಯಜಮಾನ್ರೆ, ನೀವೇನ್ ಮಾಡ್ತಿದ್ದೀರಾ ಇಲ್ಲಿ? ನನ್ ಮಗಳಿಗೆ ಮಿಲ್ಕ್ ಶೇಕ್, ನನ್ ಹೆಂಡತಿಗೆ ಸ್ಪೆಷಲ್ ಕಾಫಿ ಮಾಡ್ತಿದ್ದೀನಿ. ನಿಮ್ ಮುಖದಲ್ಲಿ ಇಂತ ಸಂತೋಷ ನನ್ ಯಾವತ್ತೂ ನೋಡೇ ಇರ್ಲಿಲ್ಲ ಯಜಮಾನ್ರೆ. ಕೆಲವೊಂದ್ಸಲ ಹಾಗೆ ಕಮಲಮ್ಮ, ಈ ಸಂತೋಷ ಅನ್ನೋದು ಬೂದಿ ಮುಚ್ಚಿರೋ ಕೆಂಡ ಇದ್ದ ಹಾಗೆ. ಒಳಗಿರತ್ತೆ ಆದರೆ ಕಾಣಲ್ಲ. ಅದು ಕಾಣಬೇಕು ಅಂದ್ರೆ ಒಂದು ಹಿತವಾದ ಗಾಳಿ ಬೀಸಬೇಕು. ನನಗೀಗ ಅದು ಎಲ್ಲಿಂದನೋ ಒಂದು ಹಿತವಾದ ಗಾಳಿ ಬೀಸ್ತಿದೆ ಅನಿಸ್ತಿದೆ. ಆ ಗಾಳಿ ಹಾಗೆ ಬೂದಿನ ಹಾರಿಸಿ ಒಳಗಿರೋ ಸಂತೋಷ ಅನ್ನೋ ಕೆಂಡನ ಕಾಣುವಾಗ ಮಾಡ್ತಿದೆ ಅಷ್ಟೆ. ನಿಮ್ ಜೀವನದಲ್ಲಿ ಯಾವಾಗ್ಲೂ ಇಂತಹ ಖುಷಿ ಗಾಳಿನೇ ಬೀಸ್ತಾ ಇರ್ಲಿ. ನಾನ್ ನಗ್ನಗ್ತಾ ಇರಬೇಕು ಅಂತ ಬಯಸೋ ನಿಮ್ಮಂತ ಬ್ಯೂಟಿಫುಲ್ ಮನಸ್ಸುಗಳು ಇದ್ಮೇಲೆ ಇನ್ಮೇಲೆ ಕಮಲಮ್ಮ ಖುಷಿನೋ ಖುಷಿ. ತುಂಬಾ ಖುಷಿ ಆಗ್ತಿದೆ ಯಜಮಾನ್ರೆ. ಆ ದೇವ್ರು ನಿಮ್ಮನ್ ಯಾವಾಗ್ಲೂ ಹೀಗೆ ಇಟ್ಟಿರ್ಲಿ. ನಾನೊಬ್ನೇ ಅಲ್ಲ ಕಮಲಮ್ಮ, ಇನ್ಮೇಲೆ ಈ ಮನೆ ಕೂಡ ನಗ್ನಗ್ತಾ ಇರುತ್ತೆ. ಮುಳುಗೋಗಿದ್ ಸೂರ್ಯ ಒಂದ್ಸಲ ಮೂಡಿದ್ಮೇಲೆ ಅದು ತನ್ನನ್ ಮಾತ್ರ ಅಲ್ಲ, ಇಡೀ ಪ್ರಪಂಚನೇ ಬೆಳಗುತ್ತೆ ಅಲ್ವಾ ಯಜಮಾನ್ರೆ? ಅದೆಷ್ಟು ಚೆನ್ನಾಗಿ ಹೇಳಿದ್ರೆ ಕಮಲಮ್ಮ. ಸೂರ್ಯ ಇಡೀ ಪ್ರಪಂಚಕ್ಕೆ ಬೆಳಗ್ಬೇಕು ಅಂದ್ರೆ ಮೊದಲು ತಾನು ಬೆಳಗ್ಬೇಕು ಅನ್ನೋ ಕಾನ್ಸೆಪ್ಟ್ನ ಅದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಕಮಲಮ್ಮ, ಇನ್ಮೇಲೆ ನಾನು ಖುಷಿಯಾಗಿದ್ದು ನನ್ನ ಖುಷಿನ ಇಡೀ ಮನೆಗೆ ಹಂಚಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಸರಿ ತಾನೆ? ಈಗ ಇದೇ ಖುಷಿಲಿ ನನ್ನ ಕೈಯಾರ ನನ್ನ ಹೆಂಡತಿ ಮಗಳು ಕೊಟ್ರೆ ನಗು ಹರಡತ್ತಲ್ವಾ? ಓ ಖಂಡಿತ ಹರಡುತ್ತೆ. ಎಕ್ಸ್ಕ್ಯೂಸ್ ಮಿ ಮೇಡಮ್. ವಾಟ್ ಇಸ್ ದಿಸ್ ಸಂಗಮ್? ನೀನ್ಯಾಕೆ ಇದನ್ನ ತರ್ತಿದ್ಯಾ? ನಾನ್ ಬರೀ ತಗೊಂಡ್ ಬರ್ತಾ ಇರೋದಲ್ಲ, ನಾನೇ ನನ್ನ ಕೈಯಾರೆ ನನ್ನ ಹೆಂಡತಿ ಮಗಳಿಗೆ ಪ್ರಿಪೇರ್ ಮಾಡ್ಕೊಂಡು ತಗೊಂಡ್ ಬರ್ತಾ ಇರೋದು. ವಾಟ್, ಇದನ್ನ ನೀನ್ ಮಾಡಿದ್ಯಾ? ಯಾಕೆ, ಮನೇಲಿ ಕೆಲಸದವ್ರು ಯಾರು ಇರ್ಲಿಲ್ವಾ? ತಾನ್ ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಆಳು ಮಾಡೋದು ಆಳು ಅಂತ ಜನ ಹೇಳ್ತಾರೆ. ಓ ಹಾಗಿದ್ರೆ ನೀನ್ ಹಾಡೋದನ್ನ ಬಿಟ್ಟು ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ಕೊಂಡಿರ್ತೀಯೇನು? ನನ್ನ ಫ್ಯಾಮಿಲಿ ಖುಷಿ ಆಗತ್ತೆ ಅಂದ್ರೆ ಮಾಡ್ತಿ, ತಪ್ಪೇನಿದೆ? ತಪ್ಪ, ನಾನ್ ಸೆನ್ಸ್ ಅದು. ಓ ದೀಪಿಕಾ, ಅಪರೂಪಕ್ಕೆ ನಿನ್ ಗಂಡ ಅಲ್ಲಲ್ಲ, ಮೊದಲನೇ ಸಲ ನಿನ್ ಗಂಡ ನಿನ್ಗೋಸ್ಕರ ಏನೋ ಮಾಡ್ಕೊಂಡು ಬಂದಿದೆ. ಅದನ್ನ ಖುಷಿನ ತಗೊಳ್ಳೋ ಬದಲು ಕ್ವೆಶನ್ ಮೇಲೆ ಕ್ವೆಶನ್ ಮಾಡ್ತಿದ್ಯಲ್ಲ. ನೋಡು, ನಿನ್ಗೋಸ್ಕರ ಗಮ್ ಅನ್ನೋ ಕಾಫಿ ಮಾಡ್ಕೊಂಡು ಬಂದಿದ್ದೀನಿ, ರಿಯಾಗಿ ಮಿಲ್ಕ್ ಶೇಕ್ ಮಾಡ್ಕೊಂಡು ಬಂದಿದ್ದೀನಿ, ತಗೋ ಕುಡಿದು ನೋಡು ಹೇಗಿದೆ ಅಂತ ಹೇಳು. ತಗೊಂಡ್ರೆ ಏನ್ ನೋಡ್ತಿದ್ಯಾ? ಕಮಾನ್ ತಗೋ. ಇದ್ದಕ್ಕಿದ್ದ ಹಾಗೆ ಯಾಕಿದೆಲ್ಲ? ಏನ್ ಸ್ಕೆಚ್ ಇದೆ ಇದ್ರಿಂದ? ಸ್ಕೆಚ್ ಆಲ್ ಆಫ್ ಸಡನ್ ಇದೆಲ್ಲ ಆಗ್ತಾ ಇದೆ ಅಂದ್ರೆ ಏನಾದ್ರೂ ರೀಸನ್ ಇರ್ಬೇಕಲ್ವಾ? ಮಾಮೂಲಿ ರೀಸನ್ ಅಲ್ಲ, ಯಾವ್ದೋ ದೊಡ್ಡ ರೀಸನ್. ಗುಜಿಗ ನನ್ನೊಂದು ಪ್ರಶ್ನೆಗೆ ಉತ್ತರ ಕೊಡು. ನೀನ್ ಮೊದ್ಲು ಹುಟ್ಟಿದ್ದ ಅಥವಾ ಅನುಮಾನ? ಅದೆಷ್ಟು ಅನುಮಾನ ನಿಮಗಿಲ್ಲ ಅದ್ರ ಮೇಲೆ. ನೋಡು, ಇದರಿಂದ ಯಾವ ದುರುದ್ದೇಶನೂ ಇಲ್ಲ, ಸ್ಕೆಚ್ಚೂ ಇಲ್ಲ, ಇರೋದೊಂದೇ. ಹಳೆ ಜೀವನ ಹೇಗೆ ಇದಿರ್ಬೋದು ಅದನ್ನೆಲ್ಲ ಮರೆತು ಎದುರಿಗಿರೋರನ್ನ ಪ್ರೀತಿಸಿ ನಾನು ನಕ್ಕು ಎಲ್ಲರನ್ನು ನಗಿಸಿ ಸಂತೋಷವಾಗಿರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅದ್ರ ಮೊದಲನೇ ಹೆಜ್ಜೆನೇ ಇದು. ಅಂಥದಕ್ಕೆಲ್ಲ ನಾನು ಮರಳಾಗ್ಲಿಲ್ಲ ಅಂದ್ರೂ ನನ್ನ ಮಗಳು ಮರಳಾಗ್ಬಿಡ್ತಾಳೆ. ಹಾಗಾದ್ರೆ ಮಾಮ್ ಮಾಮ್ ಅನ್ನೋ ರಿಯಾ ಡ್ಯಾಡು ಡ್ಯಾಡು ಅನ್ನೋಕ್ಕೆ ಶುರು ಮಾಡಿಬಿಡ್ತಾಳೆ. ಅಂಥದಕ್ಕೆಲ್ಲ ನಾನು ಅವಕಾಶ ಕೊಡಬಾರ್ದು. ಏನು ಯೋಚನೆ ಮಾಡ್ತಿದ್ದೀಯ ದೀಪಿಕಾ? ಕಾಫಿ ಯಾರೋಗುತ್ತೆ, ಬೇಗ ತಗೋ. ಇದು ನನ್ನ ಮಗಳಿಗೆ. ಒಂದು ನಿಮಿಷ, ರಿಯಾಗೆ ಇದನ್ನ ನಾನೇ ಕೊಡ್ತೀನಿ. ನಾನು ಕೊಟ್ಟು ಬರ್ತೀನಿ. ಇಲ್ಲ, ಇಬ್ರು ಜೊತೆಗೆ ಕುಡಿತೀವಿ, ನಾನೇ ಕೊಡ್ತೀನಿ.
ಸರಿ, ಆಸ್ ಯು ವಿಶ್, ನಿಂಗೆ ಎಲ್ಲಿ ಖುಷಿನೋ ಅಲ್ಲೇ ಕೊಡಿ. ಥ್ಯಾಂಕ್ ಯು. ಯೂ ಮೋಸ್ಟ್ ವೆಲ್ಕಮ್. ಆಫೀಸ್ ಸ್ಮೆಲ್ ಸಖತ್ತಾಗಿದೆ, ಕುಡ್ದುಬಿಟ್ಟು ಹೇಳ್ತೀನಿ ಹೇಗಿತ್ತು ಅಂತ. ನಂಗೆ ಕಾಯ್ದೆ ಈ ಊರ್ಗೆ ಹಂಗೆ ಕಣ್ಮಗ, ಕಳ್ಕೊಳ್ಳೋದು ಬಹು ಸುಲಭ, ಗಳಿಸ್ಕೊಳ್ಳೋದು ಬಹು ಕಷ್ಟ. ಅಳ್ಬೇಡ ಅಳ್ಬೇಡ, ನೀನೇ ಗಂಡ್ಸಾಗ ಹಿಂಗ ಹತ್ರ ಹೆಂಗ್ ಹೇಳೋ ಮತ್ತೆ? ನಾನು ಮಾಡ್ಕೊಂಡ್ರೆ ಕೆಲ್ಸ ಹಂಗದೆ ಪುಟ್ಸಾಮಣ್ಣ, ಮೋಸ ಚಟವಟ ಏನು ಗೊತ್ತಿದ್ದ ನಮ್ಮಗ? ಅದು ಇಡೀ ಊರ್ನ ಜಲ್ದಿ ಆಗಿ ಸೋಸಿದ್ರು ನಮ್ ಲಚ್ಚವ್ರ ಅಂತ ಕೂರ್ಸಿಕ್ಕಿಲ್ಲ. ಹತ್ತ ಕೋಟಿಗೆ ಒಂದ್ ಮಗ, ಅದು ಅಂತ ಅಮೂಲ್ಯವಾದ ಪದಾರ್ಥದ ಕಳ್ಕೊಂಡು ಆ ರಾತಾಗ ಹೋಗಿವ್ರಿ ಪುಟ್ಸಾಮಣ್ಣ. ಅಡ್ದೆ ಏನ್ ಮಾಡದೆ? ಪಾಪ ಆ ಹುಡುಗಿ ಎಲ್ಲೇ ಕಳ್ದೋಗಿದ್ರು, ನಾಲ್ಕು ಜನ ಸಹಾಯ ತಗೊಂಡು ಊರ್ಗ ಹೋಗಿರೋದು. ಆದ್ರೆ ನಿನ್ ಎಂಡ್ರ ಬೈಕ್ಗೆ ಅದು ಆಗ್ದಂಗ ಆಗೋಯ್ತು, ಅದೇ ಆಗಿರೋದು ತಾಪತ್ರೆ. ಹೋಗ್ಕೊಂಡು ಪುಟ್ಸಾಮಣ್ಣ, ನಾನು ಇಲ್ದೇ ಇರುವಾಗ ಏನಾರ ಲಚ್ಚಿ ನಮ್ಮ ಊರಿಗೆ ಹೋಗಿದ್ದಿದ್ರೆ ನಮ್ಮ ಮನೆಯವಳು ರಾಕ್ಷಸಿ ಯಾರಿಗಾರ ಮಾರ್ಬಿಟ್ಟಿರೋಳು. ಮಗ, ಈ ಕಾಲನೂ ಕೆಟ್ಟದು, ಈ ಊರು ಕೆಟ್ಟದು. ನಿಮ್ಮ ಲಚ್ಚಿ ಕೆಟ್ಟ ಜನಕ್ಕೆ ಕೈ ಸಿಗಾಕೊಂಡಿದ್ರೆ ನಿಮ್ಮ ಹೆಂಡ್ರೆ ಏನ್ ಮಾಡ್ತಾಳೋ ಅದನ್ನೇ ಇವರು ಮಾಡ್ತಾರೆ. ವ್ಯಾಪಾರ ಆದ್ಮ ದಿನ ಒಂದು ಭಿಕ್ಷೆ ಬೇಡಕ್ಕಾಕ್ತಾರೆ, ಇಲ್ಲದ್ರೆ ಹಂಗಂಗ ಕದ್ದು ಎಣ ಮಾಡಕ್ಕೆ. ಪುಟ್ಸಾಮಣ್ಣ ಹಂಗೆಲ್ಲ ಮಾತಾಡಿದ ಸಾಯಿಸ್ಬಿಡ, ನಮ್ಮ ಲಚ್ಚಮ್ಮ ಸಾನೆ ಒಳ್ಳೆವಳು, ಅವಳಿಗೇನೇ ಆಗಿಲ್ಲ. ನಮ್ಮ ಲಚ್ಚಮ್ಮಗೆ ಚಾಮುಂಡಮ್ಮನ ಆಶೀರ್ವಾದ ಐತೆ. ಅಂಥದ್ದೇನು ಕೇಡಾಗಬಾರ್ದು ಅನ್ನೋದೇ ನನ್ನ ಆಸೆ. ಆದರೆ ಈ ಊರಲ್ಲಿ ನಡೆಯೋ ಇಷ್ಟೇ ಹೇಳಿದೆ ಅಷ್ಟೆ. ನೀನು ಭರವಸೆ ಕಳ್ಕೋಬೇಡ, ಅಕಸ್ಮಾತ್ ಒಳ್ಳೆ ಜನಕ್ಕೆ ಸಿಕ್ಕಿದ್ರೆ ಹೆಂಗಾನ ಮಾಡಿ ಊರ ಹೆಸರು ಕೇಳಿ ತಲುಪಿಸಿದ್ರು ತಲುಪಿಸಿರ್ತಾರೆ. ಹಂಗತ್ತೀಯ ಪುಟ್ಸಾಮಣ್ಣ, ಒಳ್ಳೇದೇ ಯೋಚನೆ ಮಾಡೋಣ. ಊರ್ಗ ಹೋಗಿ ಇನ್ನೊಂದ್ಸಲ ನೋಡು, ಮಗ ಬಂದಿದ್ರು ಬಂದಿರ್ಬೋದು, ಯಾರಿಗ್ ಗೊತ್ತು? ಸರಿ ಪುಟ್ಸಾಮಣ್ಣ, ನಮ್ ಲಚ್ಚವನ್ನ ಊರಿಗೆ ಬಂದವಳ ಅಂತ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ತೀನಿ. ಹಂಗ್ ಮಾಡು, ನಾನು ಹುಡುಗಿನ ಹುಡ್ಸಕ್ಕೆ ನನ್ ಕೆಲವು ಪ್ರಯತ್ನ ನಾನು ಮಾಡ್ತೀನಿ. ಸರಿ ಕಣ. ನನ್ ಗಂಡ ಫಸ್ಟ್ ಟೈಮ್ ನನ್ಗೋಸ್ಕರ ಏನೋ ಮಾಡ್ಕೊಟ್ಟಿದ್ದ, ಅದನ್ನ ಚಲ್ಬಿಟಿ ಅಲ್ಲ ಕಣ್ಣು ಎಲ್ಲಿಗೆ ಇಟ್ಕೊಂಡ್ ಬರ್ತಿದ್ಯಾ? ಏನ್ ಮುಖ ನೋಡ್ತಿದ್ಯಾ? ನಾನ್ ಸೆನ್ಸ್ ಫೆಲೋ. ನಾನು ಅದು ರಾಮ ನೋಡ್ತಿದ್ಯಾ? ತಗೋ ಇದನ್ನ. ಯಾರಿಂದ ಒಳಗ್ ಬಿಟ್ಟಿದ್ದು? ಹೂ ಇದೆ. ಹಲೋ, ಅಷ್ಟಕ್ಕೂ ನಿನ್ ಯಾರು? ನಿನ್ನ ಯಾರು ಇಲ್ಲ ಕರ್ಕೊಂಡ್ ಬಂದಿದ್ದು? ನೀನೇ ಕೇಳ್ತಾ ಇರೋದು, ಯಾರು ನೀನು? ನಾನು ಲಚ್ಚಿ.
ಅಚ್ಚಿ, ಇಸ್ ದಿಸ್ ಅ ನೇಮ್? ನೀನ್ ಹುಡುಗಿನ ಲಕ್ಷ್ಮೀ ದೇವಿ ಅಲ್ಲ, ಲಕ್ಷ್ಮೀ ನಾರಾಯಣ. ನಿಮಗೆ ನಿಮ್ಮ ಅಪ್ಪ ರಕ್ಷಣೆ ಸಿಗದಂತ ಎಷ್ಟಾಗಿರ್ಬೇಕು? ನಾನೇನ್ ಮರ್ಕೊಂಡಿಲ್ಲ, ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತ ಎಲ್ಲರೂ ನನ್ನ ಚಿಕ್ಕದಾಗಿ ಲಚ್ಚಿ ಲಚ್ಚಿ ಅಂತ ಕರೀತಾರೆ. ನಾನು ಹುಡುಗಿ ಅಲ್ಲ, ಹುಡುಗ. ನೀನ್ ಹುಡುಗನಾದ್ರೂ ಆಗು, ಹುಡುಗಿನಾದ್ರೂ ಆಗು, ವೈ ಆರ್ ಯು ಹಿಯರ್? ಯಾರ್ ನೀನ್ ನೋಡ್ಬಿಟ್ಟಿದ್ದು? ಯಾರ ಜೊತೆ ಬಂದೆ ನೀನು? ನೀನ್ ಆನ್ಸರ್ ಮಾಡ್ಲಿಲ್ಲ ಅಂದ್ರೆ ಪೊಲೀಸ್ ಕರಿಬೇಕಾಗುತ್ತೆ. ಕಮ್ ಆನ್, ಆನ್ಸರ್. ಅವಯ್ಯ, ನಾನೇನು ಮಾಡಿಲ್ಲ, ಈ ಬೂಜ್ ಕೊಟ್ಟು. ಏ ಬಾಯ್, ಕೇಳಿದಕ್ಕೆ ಆನ್ಸರ್ ಮಾಡು ಅಂದ್ರೆ ಬೂಟ್ಸು ಬೂಟ್ಸು ಅಂತ ನಾನ್ಸೆನ್ಸ್ ಎಲ್ಲ ಮಾತಾಡ್ತೀಯಾ?